ಬಂದಂತಹ ಸಂದರ್ಭದಲ್ಲಿನೇ ಸಿಬಿಐ ರಿನ್ಯೂ ಇನ್ವೆಸ್ಟಿಗೇಷನ್ ಗೆ ಆರ್ಡರ್ ಮಾಡಬೇಕು, ಭರವಸೆ ಇಲ್ಲ, ಆರ್ಡರ್ ಮಾಡಬೇಕು, ಅವ್ರು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಹೈದರಾಬಾದ್ ಕಾನ್ಸ್ಟಿಟ್ಯೂನ್ಸಿ, ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ, ಒಐಸಿ ಅಗೇನ್ಸ್ಟ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಮಾಧವಿ ಲತಾ ಅಂತೇಳಿ, ಒನ್ ಆಫ್ ದ ಬೆಸ್ಟ್ ಕ್ಯಾಂಡಿಡೇಟ್. ಒಂದು ವೇಳೆ ಏನಾದ್ರೂ ಬಿಜೆಪಿ ಇಂದ್ರ ಈ ಚುನಾವಣೆಯಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಅನ್ನ, ನಾಟ್ ಓನ್ಲಿ ಬಿಜೆಪಿ, ಫ್ರಮ್ ಆಲ್ ಪಾರ್ಟಿ, ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಏನಾದ್ರೂ ಕೊಟ್ಟಿದ್ರೆ ಅಗೇನ್ಸ್ಟ್ ಒಐಸಿ, ದಟ್ ಈಸ್ ಮಾಧವಿ ಲತಾ. ಮೋದಿ ಅವರು ಬರ್ತಾ ಇದ್ದಾರೆ ಸರ್, ಆದಿತ್ಯವಾರ ಪ್ರೆಸ್ ಮೀಟ್ ಕೂಡ ಮಾಡಿದ್ರು ತಿಮರೋಡಿ ಮತ್ತು ಸೌಜನ್ಯ ಪರ ಹೋರಾಟಗಾರರು, ಒಂದಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ ಮೋದಿ ಹತ್ರ, ಏನ್ ಹೇಳ್ತೀರಾ ಅಂತೇಳಿ. ಮೋದಿಜಿ ಬರೋದು ಬಹಳ ಸಂತೋಷ ಸರ್ ನಮಗೆ, ಬಹಳ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ಅವ್ರದ್ದು ಮಂಗಳೂರಿಗೆ ಇದ್ದಿದ್ದೇ ಇಲ್ಲ ಬರೋದು ಪ್ರೋಗ್ರಾಮ್. ನೋಟಾದ ಬಗ್ಗೆ ಜಾಸ್ತಿ ಏನು ಬಿರುಗಾಳಿ ಎದ್ದ ಮೇಲೆ ಏ ನಮ್ ಕಡೆ ಅಂದ್ರೆ ಆಗಲ್ಲಪ್ಪ, ಮೋದಿಜಿನೇ ಬರಬೇಕು ಅಂತೇಳಿ ಅವ್ರನ್ನ ಕರೆಸ್ತಾ ಇದ್ದಾರೆ, ಒಳ್ಳೇದು. ಆದ್ರೆ ಬಂದಂತ ಸಂದರ್ಭದಲ್ಲಿನೇ ಸಿಬಿಐ ರಿನ್ಯೂ ಇನ್ವೆಸ್ಟಿಗೇಷನ್ ಗೆ ಆರ್ಡರ್ ಮಾಡಬೇಕು, ಭರವಸೆ ಇಲ್ಲ, ಆರ್ಡರ್ ಮಾಡಬೇಕು, ಅವ್ರು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅವ್ರನ್ನ ಮಾಡಿಸೋ ಜವಾಬ್ದಾರಿ ಇಲ್ಲಿಯ ಬಿಜೆಪಿ ಪ್ರಖರ ಹಿಂದೂಗಳ ಕಾಂಟ್ರಾಕ್ಟರ್ ಇದಾರಲ್ಲ, ಆ ಎಂ ಎಲ್ ಎಗಳು, ಶಾಸಕರು, ಎಂ ಪಿಗಳು, ಕ್ಯಾಂಡಿಡೇಟ್ ಅವ್ರದ್ದು ಜವಾಬ್ದಾರಿ, ಅವ್ರು ಮಾಡಿಸ್ಬೇಕನ್ನ. ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ, ಸಿಬಿಐ ಇರೋದು ಡೈರೆಕ್ಟ್ಲಿ ಅಂಡರ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ನಲ್ಲಿ ಕೆಳಗಡೆ ಬರ್ತದೆ, ಆದೇಶ ಹೊರಡಿಸ್ಲಿ ರಿಇನ್ವೆಸ್ಟಿಗೇಷನ್ ಆಗ್ಲಿ ಅಂತ. ಇದಕ್ಕೆ ಕಾರಣಕರ್ತರಾದಂತಹ ರಾಜ್ಯಸಭಾ ಸದಸ್ಯರನ್ನ ರಾಜೀನಾಮೆ ಕೊಡಿಸ್ಲಿ ಅವತ್ತಿನ ದಿನಾನೇ, ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ, ನೀತಿ ಸಂಹಿತೆ ಅಡ್ಡ ಬರುವುದಿಲ್ಲ. ಅದಕ್ಕೆ ಅನೇಕ ಕೊಲೆಗಳಾಗಿದೆಯಲ್ಲ, ಅದ್ರ ಬಗ್ಗೆ ಕೂಡ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗ್ಲಿ. ನಾವು ಹೇಳ್ತಾ ಇರೋದು ಸಿಬಿಐ ಇನ್ವೆಸ್ಟಿಗೇಷನ್ ಬರೀ ಸಿಬಿಐ ಅಲ್ಲ, ಅಂಡರ್ ದ ಸೂಪರ್ವಿಷನ್ ಆಫ್ ಐದರ್ ಸುಪ್ರೀಂ ಕೋರ್ಟ್ ಆರ್ ಹೈಕೋರ್ಟ್ ಜಡ್ಜ್, ಅವರ ಸೂಪರ್ವಿಷನ್ ಅಲ್ಲಿ ಆಗ್ಲಿ. ಯಾಕಂದ್ರೆ ಹಿಂದೆನೂ ಸಿಬಿಐನೇ ಆಗಿದೆ, ಬರೀ ಸಿಬಿಐ ಆಗಿದ್ರೆ ಮತ್ತೆ ನಮ್ಗೆ ಹೆಂಗ್ ನ್ಯಾಯ ಸಿಗುತ್ತೆ? ಅಂಡರ್ ದ ಸೂಪರ್ವಿಷನ್ ಆಫ್ ಜುಡಿಷಿಯರಿ ಆಗ್ಲಿ. ಮೋದಿಜಿ ಅವರು ಅವತ್ತು ಆರ್ಡರ್ ಮಾಡ್ಲಿ, ಅವ್ರು ಆತರ ಆರ್ಡರ್ ಮಾಡಿದ ಮೇಲೆ ನಾವು ನೋಟಾ ಅಂತ ಏನಾದ್ರು ಅಂದ್ಬಿಟ್ರೆ ನಮಗೆ ಏನ್ ಬೈತಾರೋ ಅದನ್ನ ಬಯಸ್ಕೋತೀವಿ ನಾವು, ತಪ್ಪಿತಸ್ತಾರೆ. ಈಗಲೇ ಹೇಳ್ತಾ ಇದ್ದೀನ, ನಾವು ತಪ್ಪಿತಸ್ತಾರೆ. ಮೋದಿಜಿ ಅವರು ಅವತ್ತು ಏನಾದ್ರು 14ನೇ ತಾರೀಕಿಗೆ ಆರ್ಡರ್ ಮಾಡಿ ಹೋಗ್ಬಿಟ್ರೆ ಭರವಸೆ ಅಲ್ಲ. ಕ್ಲಿಯರ್ ಆಗಿ ಸ್ವಲ್ಪ ಕೇಳ್ಬಿಡಿ, ಎಲ್ರು ಲಿಖಿತವಾಗಿ ಈ ಕ್ಯಾನ್ ಡೂ ಇಟ್, ಒಂದ್ ನಿಮಿಷದ ಕೆಲಸ ಅವ್ರಿಗೆ. ಯಾಕಂದ್ರೆ ಅತ್ಯಾಚಾರ ಬಗ್ಗೆ ಬಹಳ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ ಮೋದಿಜಿ ಅವರು, ನಿರ್ಭಯ ಪ್ರಕರಣದಿಂದ ಹಿಡಿದು ಅನೇಕ, ಈ ದೇಶದಲ್ಲಿ ಪ್ರತಿ 27 ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗುತ್ತೆ, ಅದರ ಬಗ್ಗೆ ಮೋದಿಜಿ ಅವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಅದೊಂದು ನೋವು, ಸಹಿಸಿಕೊಳ್ಳಾರದಂತ ಅವಮಾನ, ಕಷ್ಟ ಆ ಫ್ಯಾಮಿಲಿಗೆ ಅಂತ ಮೋದಿಜಿ ಅವರು ಹೇಳಿದ್ದಾರೆ. ಒಂದು ನಿಮಿಷದಲ್ಲಿ ಮೋದಿಜಿ ಬರ್ದು ಹಾಕೋದು ಸಿಬಿಐದವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ, ಅವ್ರು ಹೇಳಿ ಮುಂದಿನ ನಿಮಿಷಕ್ಕೆ ಏನಾದ್ರು ನಾವು ನೋಟಾ ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ತೀವಿ ನಾವು. ಓಕೆ, ಧರ್ಮೋದ್ಯಮಗಳನ್ನ ಕೂಡ ಎಂಪಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ, ಇಳಿಸ್ಬೇಕು ಅವ್ರನ್ನ, ಕೆಳಗಿಳಿಸ್ಲೇಬೇಕು. ಅವರಿಂದ ನೋಟಾ ಪ್ರಾರಂಭ ಆಗಿದ್ದು ಮಹೇಶ್ ಶೆಟ್ಟಿ ತಿಮರೋಡಿಂದ ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅವರಿಂದ ಸ್ಟಾರ್ಟ್ ಆಗಿದ್ದು ನೋಟಾ. ಕರೆಕ್ಟ್, ನಾವು ನೋಟಾ ಬಿಜೆಪಿ ವಿರುದ್ಧ ಮಾಡ್ತಾ ಇಲ್ಲ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಖಂಡಿತ ಮಾಡ್ತಿಲ್ಲ. ಇವರು ಮಾಡಿರುವಂತ ಅಲಕ ಕಚಡ ಕೆಲ್ಸ, ಇಬ್ರು ಫ್ರಾಡ್ 420ಗಳಿಗೆ ಶಿವಗಣ ಅಂದ್ರಲ್ಲ, ಒಬ್ಬಂದ ಆಯ್ತು ತಾನೆ, ಬೆತ್ತಲೆ ಆದ್ರೆ ತಾನೆ ಮನೆ, ಅದಕ್ಕಿಂತ ಹಿಂದೆ ಇವನು ಇನ್ನೊಬ್ಬನು ಹೇಳಿದ್ರು, ಬೆಂಗಳೂರಿನಿಂದ ಒಬ್ಬನು ಬಂದಿದ್ರು, ಕುಂದಾಪುರದಿಂದ ಒಬ್ಬ ಶಿವಗಣ, ಹಿಂದೂ ದೇವರನ್ನ ಅವಮಾನಿಸೋದಕ್ಕೆ ಇದಕ್ಕಿಂತ ಕೆಟ್ಟದಾಗಿ ಅವಮಾನ ಏನಿದೆ? ಶಿವಗಣ ಅಂತಂದ್ರಲ್ಲ, ಇಳಿಸ್ತಕ್ಕಾಗಿ ಅವ್ರನ್ನ, ಇದ್ರ ಎಲ್ಲರ ಹಿಂದೆ ಇರುವಂತ ಮಾಸ್ಟರ್ ಮೈಂಡ್ ಅವರೇ, ಇಳಿಸಿ ಆ ರಾಜ್ಯಸಭೆ. ಅಜಯ್, ಇದು ಇಲೆಕ್ಷನ್ ಮುಗಿಲಿ, ನಾನಂದ್ರೆ ಈ ಬಹಳಷ್ಟು ಇದೆ ಮಾತಾಡಕ್ಕೆ, ಮಾತಾಡಕ್ ಇಷ್ಟೇ ಅಲ್ಲ ತೋರಿಸೋದಕ್ ಬಹಳ ಇದೆ, ತೋರಿಸೋದಕ್ ಬಹಳ ಇದೆ. ದೆಹಲಿಗೆ ಹೋಗಿ ನಾವು, ನಮಗೆ ಹೇಳಿದ್ದಾರೆ ಶಾಂತವಾಗಿ ಹೋರಾಟವನ್ನ ಮಾಡಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡು ಗಾಂಧೀಜಿ ತತ್ವದಲ್ಲಿ ಹೋರಾಟ ಮಾಡಿ ಅಂದಿದ್ದಕ್ಕೆ ನಾವು ಶಾಂತವಾಗಿದ್ದೀವಿ, ಅವಕಾಶಗಳನ್ನ ಕೇಳ್ತಾ ಇದೀವಿ, ಇರುವಂತ ಸಾಕ್ಷಿಗಳನ್ನ. ಅದೇ ಹೇಳಿದ್ನಲ್ಲ ಅಜಯ್, ಮಟ್ಟಣ್ಣವ್ರು ಏನಾದ್ರೂ ತಪ್ಪು ಮಾತಾಡಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಣೆನೆ ಮಾಡಿಬಿಟ್ಟಿದ್ದಾರೆ, ಎಲ್ಲಾ ದೇವರ ಮೇಲೆ ಆಣೆ ಮಾಡಿದ್ದಾರೆ, ನಾವು ಮಾಡ್ತಾ ಇರೋ ಆರೋಪ ನಿಜ ಅಂತ ಹೇಳಿ. ನಾನು ಆಣೆ ಪ್ರಮಾಣಕ್ಕಿಂತ ಜಾಸ್ತಿ ನಾನು ಹೇಳ್ತಾ ಇದ್ದೀನಿ, ಒಂದು ವೇಳೆ ನಾನೇನಾದ್ರೂ ತಪ್ಪಾಗಿ ಅವ್ರ ಮೇಲೆ ಆರೋಪ ಮಾಡಿದ್ರೆ ಮಾಡಕ್ ಆಗುದಿಲ್ಲ. ಅಂತ ಒಬ್ಬ ದೊಡ್ಡ ವ್ಯಕ್ತಿಯ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲದೆ ಆರೋಪ ಮಾಡಬಾರ್ದು, ಮಾಡಕ್ ಆಗಲ್ಲ.
ಅವಮಾನ ಮಾಡಬಾರ್ದು ಅವರಿಗೆ. ದೊಡ್ಡ ಸ್ಥಾನದಲ್ಲಿರೋರು ರಾಜ್ಯಸಭಾ ಸದಸ್ಯರು ಅದಕ್ಕಿಂತ ಮುಂಚೆನೂ ಕೂಡ ಬಹಳ ದೊಡ್ಡ ಬಹಳ ದೊಡ್ಡ ಸ್ಥಾನದಲ್ಲಿರೋರು, ಅಂಥವ್ರ ಮೇಲೆ ನಾವೊಂದು ಚಿಕ್ಕ ಬ್ಲೇಮ್ ಮಾಡ್ಬೇಕಂದ್ರು ಕೂಡ 100 ಸಾರಿ ವಿಚಾರ ಮಾಡಬೇಕು. ಸಾಕ್ಷಿ ಇಲ್ಲದೆ ಅಂಥವ್ರ ವಿರುದ್ಧ ಮಾಡಕ್ಕಾಗಲ್ಲ. ನಮ್ಮ ಹತ್ರ ಎಲ್ಲಾ ಸಾಕ್ಷಿನೂ ಕೂಡ ಇದೆ ಅವ್ರ ವಿರುದ್ಧ. ನಾವು ಯಾವ ಬಿಜೆಪಿ ವಿರುದ್ಧ ಅಲ್ಲ, ಕಾಂಗ್ರೆಸ್ ವಿರುದ್ಧ ಅಲ್ಲ, ಕಮ್ಯುನಿಸ್ಟ್ ವಿರುದ್ಧ ಅಲ್ಲ. ನಾವು ಒಂದೇ ಒಂದು ವಿಷಯ, ಸೌಜನ್ಯಾಳಿಗೆ ಮತ್ತು ಎಲ್ಲಾ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಇಷ್ಟೇ. ಅವರು ಕೆಳಗಡೆ ಇಳಿಬೇಕು, ಹಿಂದೂ ಧರ್ಮದವರಿಗೆ ಅದನ್ನ ವಹಿಸಬೇಕು ದೇವಸ್ಥಾನ. ತಿರುಪತಿ ದೇವಸ್ಥಾನಕ್ಕೆ ಯಾರಿದ್ದಾರೆ? ಹಿಂದೂಗಳ ಟ್ರಸ್ಟ್ ಇದೆ ತಾನೇ? ವೈಷ್ಣೋದೇವಿ ಹಿಂದೂಗಳ ಟ್ರಸ್ಟ್ ಇದೆ ತಾನೇ? ಇನ್ನು ಎಷ್ಟು ದೇವಸ್ಥಾನಗಳನ್ನ ಹೇಳ್ಬೇಕು? ಅಯೋಧ್ಯೆ ಶ್ರೀರಾಮ ಮಂದಿರದ್ದು ಯಾರಿದ್ದಾರೆ? ಟ್ರಸ್ಟ್ ತಾನೇ ಹಿಂದೂಗಳದ್ದು. ಹಿಂದೂಗಳ ದೇವಸ್ಥಾನಕ್ಕೆ ಇವರು ಹಿಂದೂಗಳಲ್ದವ್ರು. ಒಂದು ವೇಳೆ ಇವರು ಜೈನರೇ ಆಗಿದ್ದು ಸರಿಯಾಗಿ ಧರ್ಮದ ಮುಖಾಂತರ ನಡೆಸಿದ್ರೆ ಯಾರಿಗೂ ಅಭ್ಯಂತರ ಇರಲಿಲ್ಲ, ನಾವು ಸಹಿಷ್ಣುಗಳು. ಆದ್ರೆ ನಮ್ಮ ಹೆಸರನ್ನು ಒಪ್ಪಿಕೊಂಡು ನಮ್ಮ ಧರ್ಮವನ್ನು ಉಪಯೋಗಿಸ್ಕೊಂಡು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರೆ ಯಾಕೆ ಪಸುಂದ? ನಾನು ಯೋಗಿ ಆದಿತ್ಯನಾಥ್ ಅವರ ದೊಡ್ಡ ಫಾಲೋವರ್. ನಾನು ಕರೆಸ್ರಿ ಅಂತ ಒಬ್ಬ ಕ್ಯಾಂಡಿಡೇಟ್ ಅನ್ನ ಇಲ್ಲಿ ಕೊಡಿ, ನಾನು ಹೇಳ್ತೇನೆ. ಹಾಗೂ ರಾತ್ರಿ ದುಡಿತೀವಿ ನಾವು ಅವ್ರ ಸಲುವಾಗಿ. ಅದಕ್ಕೆ ಹೇಳಿದೆ ಮಾಧವಿ ಲದ ಶಿ ಇಸ್ ದಿ ಪ್ರೊಡಕ್ಟ್ ಆಫ್ ಯೋಗಿ ಆದಿತ್ಯನಾಥ್. ಆ ಮಾಧವಿ ಲದ ಸುಮ್ ಸುಮ್ಮನೆ ಹೋಗಿ ಕಲ್ ಹೊಡೆಯಲ್ಲ ಮುಸಲ್ಮಾನರ ಮೇಲೆ. ಹಿಂದೂ ಧರ್ಮ ಏನು ಅಂತ ಮೊದ್ಲು ಹೇಳ್ತಾರ ಅವರು. ಯಾಕೆ ಹಿಂದೂ ಧರ್ಮ ಬೆಳಿಬೇಕು ಅಂತ ಹೇಳ್ತಾರೆ, ಯಾಕೆ ಗಟ್ಟಿಯಾಗಿರ್ಬೇಕು ಅಂತ ಹೇಳ್ತಾರೆ. ದಬ್ಬಾಳಿಕೆ ಮಾಡಿದ್ರೆ ನಮ್ಮಂತವ್ರು ಪ್ರಾಣ ಕೊಡಕ್ಕಿದೀವಿ. ನಾವು ಹೋಗಿ ನಿತ್ಕೊಳ್ಳೋರು ಮಹೇಶ್ ಶೆಟ್ಟರು ಹೋಗೋರು ಮೊದ್ಲು. ಸೌಜನ್ಯನಿಗೆ ನ್ಯಾಯ ಕೊಡಿಸ್ತೀನಿ ಅನ್ನುವಂತ ಒಂದೇ ಒಂದು ಮಾತಾಡಿದ್ರೆ ಸರ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಕೇಳೋದು. ಇಲ್ಲ, ಅವ್ರು ಮಾತ್ರ ನೋಡಿ ಆಲ್ರೆಡಿ ಒಂದು ಇದನ್ನಾಗ್ಬಿಟ್ಟಿದೆ ಅವ್ರಿಗೆ, ಒಂದು ಎಸ್ಟಾಬ್ಲಿಷ್ ಆಗ್ಬಿಟ್ಟಿದೆ. ಹಿಂಗಾಗಿ ನಮ್ಗೆ ಸಿಟ್ಟು ಬೇರೆ. ನನಗನ್ಸುತ್ತೆ ನಳಿನ್ ಕುಮಾರ್ ಕಟೀಲ್ ಬಹಳ ಬೆಸ್ಟ್ ಇದ್ರು ಇವ್ರು ಕಂಪೇರ್ ಮಾಡಿ. ಕರೆಕ್ಟ್ ಅಲ್ಲ, ಈಗ ಜನ ಅದೇ ಮಾತಾಡ್ತಾ ಇದ್ದಾರೆ ಸರ್. ಅದೇ ನಳಿನ್ ಕುಮಾರ್ ಕಟೀಲ್ ಸರ್, ನಾನು ನಿಜ ಹೇಳ್ತೇನೆ ಕೇಳಿ, ನನಗೆ ಒಳ್ಳೆ ರಿಲೇಷನ್ ಇತ್ತು ಸರ್. ನಾನು ಈ ಸೌಜನ್ಯ ಪ್ರಕರಣದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಜೊತೆಗೆ ನನ್ಗೆ ಒಳ್ಳೆ ಇದನ್ನಿತ್ತು. ಈಗ ಅವ್ರ ವಿರುದ್ಧನೂ ಕಟ್ಕೊಂಡಿದ್ದೀನಿ. ಎಲ್ಲಾ ಲೀಡ್ ವಿರುದ್ಧನೂ ಯಾಕಂತ ಹೇಳಿದ್ರೆ ಓನ್ಲಿ ಬಿಕಾಸ್ ಆಫ್ ಸೌಜನ್ಯ ಕೇಸ್. ಈ ಕ್ಯಾಂಡಿಡೇಟ್ ಮಾತಾಡೋದು ನೋಡ್ಬಿಟ್ರೆ ನಳಿನ್ ಕುಮಾರ್ ಕಟೀಲ್ ಫಾರ್ ಬೆಟರ್ ಅಂತ ಅನ್ಸುತ್ತೆ. ಇಲೆಕ್ಷನ್ ಅಲ್ಲಿ ಕೂಡ ಅದೇ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದಾರೆ. ಹಿಂದೂಗಳ ಬಗ್ಗೆ ಮಾತಾಡುದು ಸರ್, ನೀವು ಹಿಂದೂ ಸಿ ಹಿಂದುತ್ವ ಅನ್ನೋದು ವ್ಯಾಪಾರದ ವಸ್ತು ಅಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ನಿಜವಾಗಿ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿ. ಇನ್ನೊಂದು ನಾನು ಹೇಳ್ತಾ ಇದ್ದೇನೆ, ಪ್ಲೀಸ್ ಇದನ್ನ ಕೇಳಿ. ಮಾಧವಿ ಲತಾ ಅಂತೇಳಿ ಹೈದರಾಬಾದ್ ಕಾನ್ಸ್ಟಿಟ್ಯೂನ್ಸಿ, ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ OIC ಅಗೇನ್ಸ್ಟ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಮಾಧವಿ ಲತಾ ಅಂತೇಳಿ ಒನ್ ಆಫ್ ದ ಬೆಸ್ಟ್ ಕ್ಯಾಂಡಿಡೇಟ್. ಒಂದು ವೇಳೆ ಏನಾದ್ರು ಬಿಜೆಪಿ ಇಂದ್ರ ಈ ಚುನಾವಣೆಯಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಅನ್ನ, ನಾಟ್ ಓನ್ಲಿ ಬಿಜೆಪಿ ಫ್ರಮ್ ಆಲ್ ಪಾರ್ಟಿ, ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಏನಾದ್ರು ಕೊಟ್ಟಿದ್ರೆ ಅಗೇನ್ಸ್ಟ್ OIC, ದಟ್ ಈಸ್ ಮಾಧವಿ ಲತಾ. ಶಿ ಇಸ್ ದ ಪ್ರಾಡಕ್ಟ್ ಆಫ್ ಯೋಗಿ ಆದಿತ್ಯನಾಥ್ ಅವರು ಮತ್ತು ಸ್ವತಃ ಮೋದಿ ಅವರೇ ಸಿಲೆಕ್ಟ್ ಮಾಡಿದಂತ. ಯೋಗಿ ಆದಿತ್ಯನಾಥ್ ಅವರ ಕೊಡುಗೆ ಬಹಳ ಇದೆ. ದಯವಿಟ್ಟು ಅವ್ರನ್ನ ಫಾಲೋ ಮಾಡಿ, ಮಾಧವಿ ಲತಾ ಅವ್ರನ್ನ ಫಾಲೋ ಮಾಡಿ. ಶಿ ಇಸ್ ಕಂಟೆಸ್ಟಿಂಗ್ ಅಗೇನ್ಸ್ಟ್ OIC. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಾನು ಯಾಕೆ ಅವ್ರಿಗೆ ಒಂದಿಷ್ಟ ಆಗ್ತಂದ್ರೆ, ಹಿಂದುತ್ವ ಹಿಂದೂ ಅಂತ ಹೇಳಿದ್ರೆ ಸುಖ ಸುಮ್ಮನೆ ಬೇರೆ ಧರ್ಮದವ್ರ ಮೇಲೆ ಕಲ್ಲು ಎಸೆಯೋದಲ್ಲ. ಎಲ್ಲಾ ಧರ್ಮದ ನೋವನ್ನು ಕೂಡ ನಾವು ಕೇಳ್ಬೇಕಾಗತ್ತೆ, ಅದು ಹಿಂದುತ್ವ. ಸರ್, ಹಿಂದುತ್ವ ಬಂದು ಎಷ್ಟು ವರ್ಷ ಆಯ್ತು ನಿಮಗೆ ಲೆಕ್ಕನೇ ಇಲ್ಲ? ವೇದಗಳ ಬಗ್ಗೆ ಎಷ್ಟು ವರ್ಷದ ಗೊತ್ತಾ ಇರ? ಆದರೂ ವೇದಗಳು ಎಷ್ಟು ವರ್ಷದ? ಒಂದು ವರ್ಷದಲ್ಲಿ ಯಾರಾದ್ರೂ nobody knows the time period of the chronology of Veda. ಯಾವ ವೇದ ಯಾವ ಡೇಟ್ ಅಲ್ಲಿ ಹುಟ್ಟಿತು ಅಂತ ಗೊತ್ತಿಲ್ಲ. ಹಿಂದುತ್ವ ಅಷ್ಟು ವರ್ಷ, ಸಾವಿರಾರು ವರ್ಷಗಳ ಹಿಂದಿದ್ದು ಸರ್. ಈಗಿರೋ ಕ್ರಿಶ್ಚಿಯಾನಿಟಿ ಮತ್ತೆ ಇಸ್ಲಾಂ ಬಂದಿದ್ದು 1200 ವರ್ಷದ, 1200 ವರ್ಷದ ಕ್ರಿಶ್ಚಿಯಾನಿಟಿ ಸ್ಟಾರ್ಟ್ ಆಗಿದ್ದು 2000. ಈಗ 2024 ಅಂತ ಹೇಳಿದ್ರೆ ಆ ಕ್ರಿಶ್ಚಿಯಾನಿಟಿನೂ ಅಷ್ಟು ವರ್ಷದ ಹಿಂದೆ ಅವ್ತಾನೆ. ಹಿಂದೂ ಅನ್ನೋದು ಸಾವಿರಾರು ವರ್ಷಗಳ ಹಿಂದಿಂದು ಸನಾತನ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸನಾತನ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮವನ್ನು ನೀವು ಮಾರಾಟ ಮಾಡಕ್ಕಾಗಲ್ಲ ಒಂದು ಚುನಾವಣೆಯಲ್ಲಿ. ಸನಾತನ ಅಂತ ಹೇಳಿದ್ರೆ ಸನಾತನ ಅಂದ್ರೆ ಪುರಾತನ ಅಂತ ಹೇಳಿ, ಅತ್ಯಂತ ಪುರಾತನ. ಅದಕ್ಕೆ ಆದಿ ಅನ್ನೋದಿಲ್ಲ, ಅಂತ್ಯನೂ ಇಲ್ಲ. ಸನಾತನ ಹಿಂದೂ ಧರ್ಮ ಯಾವನು ಅಂತ್ಯ ಮಾಡಕ್ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಅನೇಕ ಧರ್ಮಗಳು ಅಂತ್ಯವಾಗಿ ಹೋದವು. ಗ್ರೀಕ್
ಮೆಸೊಪೊಟೇಮಿಯಾ ಸಾಕಷ್ಟು ಧರ್ಮಗಳ ದಬ್ಬಾಳಿಕೆ ಅಂತ್ಯವಾಗಿ ಹೋದವು. ಹಿಂದೂ ಧರ್ಮ ಅಂತ್ಯವಾಗಿ ಹಿಂದೂ ಧರ್ಮದ ಮೇಲೆ ಆದಂತಹ ದಬ್ಬಾಳಿಕೆ ಬೇರೆ ಯಾವ ಧರ್ಮದ ಮೇಲೂ ಆಗಿಲ್ಲ. ಅದನ್ನು ತಿಳ್ಕೊಳ್ಳಿ. ಗ್ರೀಕರು ಬಂದ್ರು, ಬ್ರಿಟಿಷರು ಬಂದ್ರು, ಕ್ರಿಶ್ಚಿಯನ್ ನಿಂತರ ಇದನ್ನಾಯ್ತು, ಮುಗಲ್ರಿಂತರ ಆಯ್ತು, ಸಿಕ್ಕಾಪಟ್ಟಿ ದಬ್ಬಾಳಿಕೆ ಅತ್ಯಾಚಾರ. ಹಿಂದೂ ಧರ್ಮವನ್ನ ಅಳಿಸಿ ಹಾಕುವುದಕ್ಕೆ ಯಾವನಿಂದನೂ ಸಾಧ್ಯ ಇಲ್ಲ, ಆಗಲಿಲ್ಲ. ಅವಾಗಿನ ಇವ್ರು ಈ ಬೋಗಸ್ ಪೋಸ್ಟ್ ಬರೀ ಅವ್ರು ಏನಾದ್ರೂ ಬಂದಿದ್ರ ಉಳ್ಸ್ಕೊಂಡ್ರ? ಈಗ ಬರಿತಾ ಇದಾರಲ್ಲ ಬೋಗಸ್ ಪೋಸ್ಟ್, ಅಂತವ್ರಿಂದ ಹಿಂದೂ ಧರ್ಮ ಉಳಿತಾ? ಅದಕ್ಕೆ ನಾನು ಹೇಳುದು, ದಯವಿಟ್ಟು ಆದಿಶಂಕರಾಚಾರ್ಯರ ಪುಸ್ತಕಗಳನ್ನ ಓದಿ. ಸ್ವಾಮಿ ವಿವೇಕಾನಂದರ ಸಾಕಷ್ಟು ವಾಲ್ಯೂಮ್ಸ್ ಇದೆ, ನನ್ನ ಹತ್ರನು ಇದೆ ಸ್ವಾಮಿ ವಿವೇಕಾನಂದ 12 ವಾಲ್ಯೂಮ್ಸ್ ಇದೆ. ಹಿಂದುತ್ವ ಅಂದ್ರೆ ಏನು, ಹಿಂದೂ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮಾಧವಿ ಲತಾ ಅವರು ಕೂಡ ಅದನ್ನೇ ಮಾತಾಡ್ತಾರೆ. ವಿನಾಕಾರಣ ನಾವು ಅವ್ರಿಗೆ ಹೋಗಿ ಅವ್ರು ಸಾಬರು, ಅವ್ರಿಗೆ ಹಂಗೆ ಹಿಂಗೆ, ನೀವು ಹಲಾಲ್ ತಿನ್ಬೇಡ್ರಿ, ಸಿ ದೀಸ್ ಆರ್ ಆಲ್ ಹಲಾಲ್ ಕಟ್ಟು, ಜಡ್ಗ ಕಟ್ಟು, ಇವು ಎಲ್ಲ ಚುನಾವಣೆ ಟೆಕ್ನಿಕ್ಸ್, ಇವು ಚುನಾವಣೆ ಶಾರ್ಟ್ಕಟ್. ಇವು ಸುಖಾಸುಮ್ನೆ ಹೋಗಿ ಅವ್ರ ಮೇಲೆ ಕಲ್ಲು ಹೊಡೆಯೋದಲ್ಲ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಖಂಡಿತ ಶಿವಾಜಿ ತರ ಎದ್ದ ನಿಂತಿರ್ತೀವಿ. ಅಂದ್ರೆ ಅಲ್ಲ, ನೀವು ಗ್ರೀಕ್ ಮತ್ತೆ ಬ್ರಿಟಿಷರು ಮತ್ತೊಂದು ಹೇಳಿದ್ರಿ ಸರ್, ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಯುವಂತ ಧರ್ಮೋದ್ಯಮಿಗಳೇ ಮಾಡ್ತಾ ಇದ್ದಾರಲ್ಲ ಸರ್ ಹಿಂದೂಗಳ ಸರ್ ಅತ್ಯಂತ ನೋಡಿ, ಇವತ್ತು ಒಂದು ಕೊಲೆ ಏನಾದ್ರೂ ಒಬ್ಬ ಮುಸಲ್ಮಾನ್ ಏನಾದ್ರೂ ಕೊಲೆ ಮಾಡಿದ್ರೆ ಹಿಂದೂಗಳದು ತಕ್ಷಣ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ, ಎಲ್ರು ಎದ್ದು ಬಿಡ್ತಾರೆ. ಯಾಕೆ ಹೇಳಿ, ಅವನು ಮುಸಲ್ಮಾನ್. ಈಗ ಪ್ರವೀಣ್ ನಟ್ಟಾರ್ ಮೇಲೆ ಆಗಿದ್ದು ಬಹಳ ದೊಡ್ಡದು ಒಂದು ಸೆನ್ಸೇಷನ್ ಕ್ರಿಯೇಟ್ ಆಯ್ತು. ಹಿಂದೂ ಹರ್ಷ ಮಾಡಿದ್ ಬಹಳ ಬೇಗ ಸೆನ್ಸೇಷನ್ ಕ್ರಿಯೇಟ್ ಆಯ್ತು, ಯಾಕಂದ್ರೆ ಆರೋಪಿಗಳು ಮುಸಲ್ಮಾನ್ ಹೌದಾನೆ. ಇಲ್ಲಿ ಆರೋಪಿಗಳು ಯಾರು? ಹಿಂದೂ ಧರ್ಮವನ್ನ ಮುಂದಿಟ್ಟು ಮಾಡ್ತಾ ಇದ್ದಾರೆ ಇದನ್ನೆಲ್ಲರೂ. ಅಲ್ಲ, ಪ್ರವೀಣ್ ನೆಟ್ಟಾರ್ ಬಗ್ಗೆ ಒಂದು ಮಾತಾಡ್ಲೇಬೇಕು ಸರ್. ಪ್ರವೀಣ್ ನೆಟ್ಟಾರ್ ಮನೆಗೆ ಇವುಗಳು ಹೋದಂತದ್ದು ಅವರ ಕಾರ್ ಅಲ್ಲಾಡಿಸಿದ್ರು. ಇದೇ ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನು ಯಾವಾಗ ಅಲ್ಲಾಡಿಸಿದ್ರು ಆ ನಂತರ ಹೋಗಿರುವಂತದ್ದು. ಅದಕ್ಕಿಂತ ಮುಂಚೆ ಒಂದು 24 ಜೀಪ್ ಅಲ್ಲಿ ಮಹೇಶ್ ಶೆಟ್ಟಿ ತಿಮಾರೋಡಿಯ ಗ್ಯಾಂಗ್ ಹೋಗಿದೆ ಅದ್ರಿಗೆ. ಈಗ ನೋಡಿ, ಪ್ರವೀಣ್ ನೆಟ್ಟಾರ್ ಕೇಸ್ ಅನ್ನ ಮಾತಾಡಿದ್ರೆ ಅದು ಬೇರೆ ಬೇರೆ ಇದಕ್ ತೀರ್ಕೊಳ್ತದೆ, ನನಗೆ ಗೊತ್ತಿದೆ. ವಾಸ್ತವ ನನಗೆ ಗೊತ್ತಿದೆ, ಮತ್ತು ಅಲ್ಲಿ ಇರುವಂತಹ ಬಿಜೆಪಿ ಮತ್ತು ಹಿಂದುತ್ವ ಕಾರ್ಯಕರ್ತರಿಗೆ ಅದರ ಅಂತರಾಳ ಗೊತ್ತಿದೆ, ಒಳಮರ್ಮ ಗೊತ್ತಿದೆ, ಯಾಕೆ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯ್ತು ಅಂತ ಹೇಳಿ. ಹೀಗಾಗಿ ಬಿಜೆಪಿ ಶಾಸಕರು ಸಚಿವರ ಕಾರನ್ನ, ಇನ್ನೋವಾ ಕಾರನ್ನ ಅಳ್ಳಾಡಿಸಿದ್ರು. ಅಲ್ಲಿದ್ದವ್ರು ಒಬ್ರು ಕೂಡ ಈ ಮುಸ್ಲಿಂ ಲೀಡರ್ ವಿರುದ್ಧ ಮಾತಾಡ್ಲಿಲ್ಲ, ಕಾಂಗ್ರೆಸ್ ಲೀಡರ್ ವಿರುದ್ಧ ಮಾತಾಡ್ಲಿಲ್ಲ, ಅಲ್ಲಿದ್ದಂತ ಹಿಂದೂ ಕಾರ್ಯಕರ್ತರು. ಬಿಜೆಪಿ ಸಚಿವರ ವಿರುದ್ಧ, ಬಿಜೆಪಿ ಸರ್ಕಾರದ ವಿರುದ್ಧ ಮಾತಾಡಿದ್ರು. ಯಾಕೆ? ವಾಸ್ತವ ಅವ್ರಿಗೆ ಗೊತ್ತಿದೆ. ಅದ್ರ ಬಗ್ಗೆ ಇಟ್ಸ್ ಟೋಟಲಿ ಇನ್ನೊಂದು ಬೇರೆ ಸಬ್ಜೆಕ್ಟ್ ಗೆ ಹೋಗುತ್ತೆ, ಬೇರೆ ಟೈಮ್ ಬಂದ ಸಮಯ ಬಂದಾಗ ಮಾತಾಡೋಣಂತೆ. ನಾನಿಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ, ಅದೇ 2000 ಮತ್ತೊಂದು ಏನ್ ರನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸರ್, 2012 ಕೊಲೆ ನಡೆದಿರುವಂತದ್ದು ಸೌಜನ್ಯಲ್ಲ ಕೊಲೆ ನಡೆದಿರುವಂತದ್ದು 2012, 2013 ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರುವಂತದ್ದು, ಹಾಗಾಗಿ ಅಲ್ಲಿ ಬಿಜೆಪಿಗೆ ಏನು ಮಾಡೋಕ್ ಸಾಧ್ಯ ಇರ್ಲಿಲ್ಲ ಅನ್ನುವಂತ ವಿಚಾರ ಕೂಡ ರನ್ ಮಾಡ್ತಾ ಇದ್ದಾರೆ. ಸರ್, ಒಂದೇ ಮಾತು ನಾನು ಹೇಳೋದಾದ್ರೆ, ಇದರಲ್ಲಿ ಎರಡೂ ಪಕ್ಷಗಳ ಪಾತ್ರ ಅಷ್ಟೇ ಇದೆ. ಮುಖ್ಯವಾಗಿ ಇಂತಲ್ಲಿ ಘಟನೆ ನಡೆದಾಗ ಗೋಲ್ಡನ್ ಅವರ್ ಇದ್ದಿದ್ನಲ್ಲಿ ಸಾಕ್ಷಿ ನಾಶ ಮಾಡಿತ್ತು, ಸಿಸಿ ಕ್ಯಾಮ್ರಾ ಎಲ್ಲ ನಾಶ ಮಾಡಿತ್ತು, ಅದೆಲ್ಲ ಆ ಟೈಮ್ನಲ್ಲಿ ಬಿಜೆಪಿನೇ ಇತ್ತು, ಬಿಜೆಪಿನೇ ಇತ್ತು ಅದರಲ್ಲಿ. ಹಂಗಂದ ತಕ್ಷಣನೇ ಅವಾಗ ಆ ಆಫೀಸರ್ ಮೇಲೆ ಕ್ರಮ ಕೈಗೊಳ್ಬೇಕಿತ್ತಲ್ಲ. ಆರ್ ಅಶೋಕ್ ಅವರು ಇದ್ರು, ಆರ್ ಅಶೋಕ್ ಅವರ ಹೋಮ್ ಮಿನಿಸ್ಟರ್. ನಾವು ಈ ನೋಡಿ, ಒಂದು ಕೊಲೆ ಆದ ತಕ್ಷಣನೇ ನೇರವಾಗಿ ಆ ಸರ್ಕಾರನೇ ಮಾಡ್ತು ಅಂತ ಹೇಳಕ್ಕಾಗಲ್ಲ. ಆದ್ರೆ ಈ ಪ್ರಕರಣದಲ್ಲಿ ಏನಾಗಿದೆ, ಆರ್ ಅಶೋಕ್ ಅವರು ಆಕ್ಷನ್ ತಗೊಳ್ಬಹುದಾಗಿತ್ತಲ್ಲ. ಆ ನಂತರ ಸೌಜನ್ಯ ಕೇಸ್ ಒಂದೇ ಯಾಕೆ ಸರ್, ಸೌಜನ್ಯ ಕೇಸ್ಗಿಂತ ಮುಂಚೆ 21 ದಿನದ ಹಿಂದೆ ಮಾವತನಕ್ಕೆ ಡಬಲ್ ಮರ್ಡರ್ ಆಯ್ತಲ್ಲ, ಡಬಲ್ ಮರ್ಡರ್ ಆಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಅವಾಗಲೂ ಅದೇ ಸರ್ಕಾರ ಇತ್ತು, ಯಾಕೆ ಸಿಐಡಿ ಕೊಡ್ಲಿಲ್ಲ? ಅವ್ರಿಗೆ ಒಂದು ರುಚಿ ಹಾಕ್ಬಿಟ್ಟು ಈ ಕೊಲೆಗಡಕರಿಗೆ, ಆಯ್ತು ಡಬಲ್ ಮರ್ಡರ್ ಮಾಡಿ ನಾವು ದಕ್ಕಿಸ್ಕೊಂಡಿದೀವಿ, ಯಾರು ಮಾತಾಡ್ತಾ ಇಲ್ಲ. ಈ ಹುಡುಗಿನ ವರ್ಷನ ಕಿಡ್ನಾಪ್ ಮಾಡಿ ಮುಗಿಸಿದ್ರೆ ಮುಗಿತಲ್ಲ, ಇನ್ನು 3 ಎಕರೆ ಸಿಗ್ತದೆ. ಬ್ರಾಹ್ಮಣರ ಹುಡುಗಿ ಪಾಪ, ಯಾರು ಧ್ವನಿ ಯಾರತ್ತಾರೆ, ಅಪ್ಪ ಅಮ್ಮ ಹೆದರ್ಕೊಂಡು ಕುತ್ಕೊಳ್ತಾರೆ. ಅವ್ರ ಚಿಕ್ಕಪ್ಪನ ಕೂಡ ಕಳ್ಳ ಕಳ್ಳ ಅಂತ ಎಲ್ಲ ಬಿಂಬಿಸ್ಬಿಟ್ಟಿದ್ರು ಆ ವರ್ಷ ಚಿಕ್ಕಪ್ಪನ್ನ.
ಅವ್ರ ತಂದೆ ಪಾಪ ನೋಡಿ ಬಹಳ ಅಮಾಯಕರು, ಹೆದರ್ತಾರೆ ಮಾನ ಮರ್ಯಾದೆಗೆ. ಇವಳ ಕಿಡ್ನಾಪ್ ಮಾಡ್ಕೊಂಡು ಹೆದರ್ಸ್ಬಿಟ್ರೆ ಮುಗಿತಲ್ಲ, 3 ಎಕರೆ ಸಿಗ್ತದೆ. ಮಾವತನದ್ದು ಜಾಗ ತಗೊಂಡಾಯ್ತು ಜಜ್ಜಿ, ಕಲ್ಲಿಂದ್ರ ಜಜ್ಜಿ ತಗೊಂಡಾಯ್ತು. ಆಮೇಲೆ ಮಾವುತ್ತಿನ ಜಾಗದಲ್ಲಿ ಪ್ರೊಜೆಕ್ಟ್ ಮಾಡೋದಕ್ಕೆ ಯಾವ ಕಾಂಟ್ರಾಕ್ಟರ್ಗೆ ಇಂಜಿನಿಯರ್ ಕೊಟ್ಟಿದ್ರು, ಅದೇ ಇಂಜಿನಿಯರ್ಗೆನೆ ಈ ಜಾಗದಲ್ಲಿ 3 ಜಾಗದಲ್ಲಿ ಪ್ರೊಜೆಕ್ಟ್ ಮಾಡೋ ರಿಪೋರ್ಟ್ ಅವನಿಗೆ ಕೊಟ್ಟಿದ್ದಾರೆ. ಅವ್ನು ಕೇಳ್ತಾ ಇದ್ದಾನೆ ಈ ಜಾಗ ಬೇಗ ಕ್ಲಿಯರ್ ಮಾಡಿಸ್ಕೊಡಿ ಅಂತ. ಮತ್ತೆ ಆಸ್ತಿಗೋಸ್ಕರ ಇವ್ರದ್ದು ಏನಂತ ಹೇಳಿದ್ರೆ, ಒಂದು ಸ್ಟ್ರಾಟಜಿ ಸರ್ ಇವ್ರದ್ದು, ಇವರ ಹಿನ್ನೆಲೆ ತೆಗೆದ್ಬಿಡಿ, ಈ ಧರ್ಮೋದ್ಯಮಿಗಳ ಹಿನ್ನೆಲೆ ನೋಡಿ ನೀವು. ಯಾವಾಗ ಯಾವಾಗ ಇವರಿಗೆ ಪ್ರಾಪರ್ಟಿ ಕೊಡಲ್ಲ, ಆಸ್ತಿ ಕೊಡಲ್ಲ, ಅವಾಗ ಅವ್ರು ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ತಾರೆ, ಹೆಂಡತಿನಾದ್ರೂ ಎತ್ಕೊಂಡು ಹೋಗ್ತಾರೆ, ಮಗಳನ್ನಾದ್ರೂ ಎತ್ಕೊಂಡು ಹೋಗಿದ್ದಾರೆ. ಆ ರೀತಿ ಮಾಡಿದ ಆಸ್ತಿ ಮಾಡಿದ್ದೀವಿ. ನೈತಿಕವಾಗಿ ವ್ಯಾಪಾರ ಮಾಡಿ ಆಸ್ತಿ ಖರೀದಿ ಮಾಡಿಲ್ಲ ಹೆಚ್ಚಾಗಿ. ಆ ನಂತರ ಇವ್ರು ಇಡೀ ವಂಶ ಪೂರ್ತಿ ನೋಡಿ, ಇಡೀ ತುಳುನಾಡಲ್ಲಿ ಇವರ ದಬ್ಬಾಳಿಕೆ ಇರೋದೇ ಆ ರೀತಿ. ಕ್ಷತ್ರಿಯರಾದವರು ಎದುರು ಬದರು ಹೊಡೆದಾಡ್ತಾರೆ, ಯುದ್ಧ ಮಾಡ್ತಾರೆ. ಇವ್ರು ಕ್ಷತ್ರಿಯರಲ್ಲ, ಇವ್ರು ಕ್ಷತ್ರಿಯರಲ್ಲ, ಇವರು ಬೆನ್ನಿಂದ್ರ ಚೂರಿ ಹಾಕ್ತಾರೆ. ಏನಂತಂದ್ರೆ ಅತ್ಯಾಚಾರ ಮಾಡೋದು ಇವ್ರದ್ದು ದೊಡ್ಡ ವೆಪನ್. ಇವ್ರು ಹೆಣ್ಮಕ್ಳನ್ನ ಎತ್ಕೊಂಡು ಹೋಗೋದು, ಅತ್ಯಾಚಾರ ಮಾಡಿ ಗಂಡ್ಮಕ್ಳನ್ನ ಹೆದರ್ಸ್ತಾರೆ. ದಟ್ ಈಸ್ ದೇರ್ ಸ್ಟ್ರಾಟಜಿ.